ಸದಲ್ಗಾ ಪಟ್ಟಣದ ಹೊಸ ಬ್ರಿಡ್ಜ್ ಮೇಲೆ ನೀರು ಬಂದು ಸದಲ್ಗಾ ಬೋರ್ಗಾಂವ್ ರಸ್ತೆ ಕಡಿತಗೊಂಡಿದೆ ಸದಲ್ಗಾ ಪಟ್ಟಣದ ದೂದುಗಂಗಾ ನದಿಯ ಮೇಲಿನ ಹೊಸ ಸೇತುವೆ ಮುಳುಗಡೆಯಾಗಿರುವುದರಿಂದ ಸದಲ್ಗಾ ಬೋರ್ಗಾಂವ್ ರಸ್ತೆ ಕಡಿತಗೊಂಡಿದೆ ಈ ಸೇತುವೆ ಈ ವರ್ಷದಲ್ಲಿ ಎರಡನೇ ಬಾರಿಗೆ ಮುಳುಗಡೆಯಾಗಿದೆ ಅಧಿಕಾರಿ ಕಲ್ಯಾಣ್ ಶೆಟ್ಟಿ ನೀರಿನ ಮಟ್ಟ ಪರಿಶೀಲಿಸಿದರು ನಂತರ ಶಾಸಕ ಗಣೇಶ್ ಹುಕ್ಕೇರಿ ಚಿಕ್ಕೋಡಿಯ ಎಸಿ ರವೀಂದ್ರ ಕರ್ಲಿಂಗಣ್ಣವರ್ ಮತ್ತು ಚಿಕ್ಕೋಡಿಯ ತಹಶೀಲ್ದಾರರಾದ ಸುಭಾಷ್ ಅವರು ನೀರಿನ ಏರುಗತಿಯನ್ನು ಪರಿಶೀಲಿಸಿದರು ನೀರು ಜಾಸ್ತಿಯಾಗಿ ಸಮಸ್ಯೆ ಉಂಟಾಗುವುದಿಲ್ಲ ಎಂದು ತಿಳಿಸಿದರು